ಈಗ ಹೋಗ್ತಾ ಇದ್ರ ಈಗ ವ್ಯೂ ತೋರಿಸ್ತು ನೋಡ್ರಿ, ಸಖತ್ ಉಂಟು ಮಾತ್ರ ವ್ಯೂ. ಗೈಸ್ ಈಗ ಕಲ್ಬಂಡೆ ಬಂತು ನೋಡ್ರಿ, ಯಪ್ಪ ವ್ಯೂ ಮಾತ್ರ ಏನು ಸಖತ್ತಾಗಿತ್ತು ಗುರು. ತೋರಿಸ್ತೀನಿ ನೋಡ್ರಿ ನಿಮಗೋಸ್ಕರ ಕೆಳಗೆ ಬಗ್ಗಿ ವ್ಯೂ ತೋರಿಸಿದ್ದೀನಿ. ಇದಕ್ಕೆ ಫಾಲೋ ಮಾಡ್ಕೋಬೇಡಿ, ಈ ಥರನೇ ಬರ್ತಾ ಇರ್ತದೆ ಕಂಟೆಂಟ್, ಸಖತ್ ಬರ್ತಾ ಇರ್ತದೆ ನೋಡ್ರಿ. ವ್ಯೂ ಮಾತ್ರ ಏನಿತ್ತಂದ್ರೆ ಅಲ್ಲಿಂದ ಯಪ್ಪ ಮಾತಾಡಂಗಿಲ್ಲ ಗುರು. ವ್ಯೂ ಮಾತ್ರ ಸೈಡಿಗೆಲ್ಲ ಸಖತ್ತಿತ್ತು, ಹೋದ್ರೆ ಮತ್ತೆ ಮುಗೀತು, ಸಿಗೋದಿಲ್ಲ ಬಾಡಿ ಎಲ್ಲ, ಸಖತ್ತಿತ್ತು ಮಾತ್ರ.